ತೀರವಳು ನನ್ನವಳು ನನ್ನವಳು ನನ್ನನ್ನು ಬೇಕಿರವಳು ನನ್ನವಳು ನನ್ನವಳು ನನ್ನನ್ನು ಬೇಕಿರವಳು ನನ್ನೆದೆಯ ತೋಟದಲ್ಲಿ ಹರಳಿ ನಿಂತವಳು ನನ್ನೆದೆಯ ತೋಟದಲ್ಲಿ ಹರಳಿ ನಿಂತವಳು ನನ್ನವಳು ನಡೆದಾಡಲ ಸಂಜೆ ನಾಚುವುದು ನನ್ನವಳು ನಡೆದಾಡಲ ಸಂಜೆ ನಾಚುವುದು ನನ್ನವಳ ವೇಣಿಯಲ್ಲಿ ಹಿಡಿದಾಗ ಕುಣಿಯುವುದು ನನ್ನವಳ ವೇಣಿಯಲ್ಲಿ ಹಿಡಿದಾಗ ಕುಣಿಯುವುದು ನನ್ನವಳ ಕಣ್ಣೆರಡು ನೈದಿರೆಯ ಮುಕ್ಕುಗಳು ನನ್ನವಳ ಕಣ್ಣೆರಡು ನೈದಿರೆಯ ಮುಕ್ಕುಗಳು ನನ್ನವಳು ಜೊತೆ ಇರಲು ಬಾಳೆಲ್ಲ ಹೊಂಬಿಸಿದು ನನ್ನವಳು ಜೊತೆ ಇರಲು ಬಾಳೆಲ್ಲ ಹೊಂಬಿಸಿದು ನನ್ನವಳು ನನ್ನವಳು ನನ್ನಲು ಮೆಚ್ಚಿರವಳು ನನ್ನೆದೆಯ ತೋಟದಲ್ಲಿ ಕಾದರಡಿ ನನ್ನೆದೆಯ ತೋಟದಲ್ಲಿ ಕಾದರಡಿ ನಿಂತವಳು ನನ್ನವಳ ಕಾಲ್ಗೆಜ್ಜೆ ಸರಿಗಮ ಹಾಡುವುದು ನೋಟ ಚೆನ್ನಿರದ ತೋರುವುದು ನೋಟ ಚೆನ್ನಿರದ ತೋರುವುದು ನನ್ನ ಒಳ ಮುಡಿಯಲ್ಲಿ ಮಧುವೆಂಬ ಸಾಲುಗಳು ನನ್ನ ಒಳ ಮುಡಿಯಲ್ಲಿ ಮಧುವೆಂಬ ಸಾಲುಗಳು ನನ್ನವಳು ಜೊತೆ ಇರಲು ಬಾಳೆಲ್ಲ ಹೊಂಬಿಸಿಲು ನನ್ನವಳು ಜೊತೆ ಇರಲು ಬಾಳೆಲ್ಲ ಹೊಂಬಿಸಿಲು ನನ್ನವಳು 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 ನನ್ನವಳು
ನನ್ನವಳನ್ನು ನೀನು ನೋಡಿದೆ, ನಿನ್ನವಳನ್ನು ನಾನು ನೋಡಿದೆ. ನೋಡಿದೆ ನೋಡಿದೆ ಹೆಸರು ಮಾಡಬೇಡ. ನೋಡಿದೆ ನೋಡಿದೆ ಅಂತ ಹೇಳಿದ್ರೆ ಆಗ್ತದ? ನೇರವಾಗಿ ಹೇಳುವಂತ ಸ್ವಭಾವ ನನ್ನ ಹಾಗೆ ಹೇಳಿದ್ರೆ ಒಳ್ಳೆ. ನಿನ್ನವಳನ್ನು ನೋಡಿದೆ, ನನ್ನವಳಷ್ಟು ಚಂದ ಅಲ್ಲ, ನನ್ನವಳಷ್ಟು ಚಂದ ತಪ್ಪಲ್ಲ. ನಾವು ಪ್ರೀತಿ ಮಾಡಿದ ಹುಡುಗಿ ನಮ್ಮ ಚಂದ ಕಂಡ್ರೆ ಒಳ್ಳೆ ಅಲ್ವಾ? ಹೌದು. ಆದ್ರೆ ನಾನು ನಿನ್ನವಳು ನೋಡಿದೆ. ಬೇಸರ ಮಾಡ್ಕೋಬಾರ್ದು, ಮಾನಸಿಕ ಅಂತ ಮಾಡ್ಕೊಳ್ಳೇಬಾರ್ದು. ನಾನು ನಿನ್ನವಳನ್ನು ನೋಡಿದೆ, ಚಂದ ಅಲ್ಲ ಅಂತ ಆದ್ರೆ ಸ್ವಲ್ಪ ನಿಮಗಿಂತ ಎತ್ತು ಮನಸ್ಸಿಗೆ ಮಾಡ್ಕೊಂಡೆ ಇಲ್ಲ ಹಾಗಲ್ಲ ವಿಚಾರ ಮಾಡಿದ್ದಾನು ಏನು ಹೌದಾ? ನಾವು ಮದುವೆ ಆಗುವ ಹುಡುಗಿ ನಮ್ಗಿಂತ ಸ್ವಲ್ಪ ಎದುರೇ ಇದೆ. ಯಾಕೆ ಹಾಗೆ ಲಕ್ಷ್ಮಿ ಬಂದಿದ್ದಾಳೆ, ಅದನ್ನು ನೋಡಿ ಪ್ರೀತಿ ಮಾಡ್ತೇನೆ. ಆಯ್ತು ಏನಾಯ್ತು? ನನ್ನವಳು ಯಾವಾಗ ಸಿಗ್ತಾಳೆ, ಎಷ್ಟು ಸಿಗ್ತಾಳೆ ಅಂತ ಗೊತ್ತಿಲ್ಲ. ಅವಳು ಸಿಕ್ಕಿದ ಮರುಗಳಿಗೆಯಲ್ಲಿ ನನ್ನ ಮದುವೆ ಹಾಗೆ ಮದುವೆ ಆಗ್ಬೇಕು. ಸಿಗ್ತಾಳೆ ಎನ್ನುವ ಕಾರಣಕ್ಕಾಗಿ ಹಾಗಾಗಿ ಮದುವೆ ಆಗುವುದಲ್ಲ, ವ್ಯವಸ್ಥಿತವಾಗಿ ಮದುವೆ ಆಗ್ತದೆ. ಮದುವೆ ಆಗುವ ಸಂದರ್ಭ ಮೊದಲನೇ ಆಮಂತ್ರಣ ಪತ್ರಿಕೆ ರಾತ್ರಿ ಎಷ್ಟು ಹೊತ್ತಿಗೆ ಬರುದಲ್ಲ, ಚಪ್ರ ಹಾಕುವುದರಿಂದ ಹಿಡಿದು ಚಪ್ರ ತೆಗೆಯುವವರೆಗೆ ನಾವು ಬರುವುದಿಲ್ಲ. ನಾವು ಒಂದು ನಾಡಿದ ರಾಜಕುಮಾರನನ್ನು ನಿನ್ನ ಮದುವೆಯನ್ನು ಚಕ್ರ ಹಾಗಲ್ವಾ? ಯುವರಾಜನಾಗಿ ನನ್ನ ಸ್ನೇಹಿತನಾಗಿ ಸಂಪೂರ್ಣ ಹೊಣೆಗಾರಿಕೆಯಿಂದ ಎಷ್ಟೊತ್ತಿಗೆ ನಮ್ಮ ಮದುವೆ ನಿನಗೆ ಸರಿ, ಇದು ಸಮಯಕ್ಕೆ ಮಾತ್ರ ಬರಬೇಡ. ದಯವಿಟ್ಟು ಅಷ್ಟಕ್ಕೆ ಮಾತ್ರ ಎಲ್ಲ ವ್ಯವಸ್ಥೆ ನಿಂದೆ. ಎಷ್ಟೊತ್ತಿಗೆ ಹೋಯ್ತೆ